ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಯೂರ್ ಪಟೇಲ್ ಮಾತಾಡ್ತಾ ಇದ್ದೀನಿ. ಮೇರಿ ಮೇರಿ ಅಂದಿದ ತಕ್ಷಣ ಎಲ್ಲರ ಮನಸ್ಸಲ್ಲಿ ಬರೋದು ಓಕೆ, ಒಂದು ಬ್ಯೂಟಿಫುಲ್ ಆಗಿರೋಂಥ ಹೆಸರು. ಅದ್ರ ಹಿಂದೆ ಒಂದು ಒಳ್ಳೆ ಹುಡುಗಿ ಇರ್ತಾರೆ, ಆ ಹುಡುಗಿ ಮೇಲೆ ಮಾಡಿದಂಥ ಒಂದು ಕತೆ ಆ ಥರ ಇರುತ್ತೆ. ಕಂಪ್ಲೀಟ್ಲಿ ಒಂದು ರಾಂಗ್ ಥಿಂಕಿಂಗ್, ಅದು ಒಂದು ವಿಭಿನ್ನವಾಗಿ ಯೋಚನೆ ಮಾಡಿರುವಂಥ ಒಂದು ಥ್ರಿಲ್ಲರ್ ಸಿನಿಮಾ ಇದು. ಸಿನಿಮಾ ಹೆಂಗೆ ಓಪನ್ ಮಾಡ್ತಾರೆ ಅಂದರೆ, ಭಾಳ ನಾಮಿನಲ್ಲಾಗೆ ಎಲ್ಲೋ ಯಾರೋ ಪಾರ್ಟಿ ಮಾಡೋಕ್ಕೆ ಹೋಗಿರ್ತಾರೆ, ಅಲ್ಲಿ ನಡೆಯುವಂಥ ಒಂದು ಇನ್ಸಿಡೆಂಟ್. ಆ ಇನ್ಸಿಡೆಂಟ್ ಎಲ್ಲೆಲ್ಲಿ ಒಂದೊಂದು ಕ್ಯಾರೆಕ್ಟ್ರಿಗೂ ಕರ್ಕೊಂಡು ಹೋಗುತ್ತೆ, ಯಾವ್ಯಾವ ಒಂದು ಸಿಚುವೇಶನ್ನಲ್ಲಿ ಅವ್ರನ್ನ ಸಿಗಾಕ್ಸತ್ತೆ, ಅದರಿಂದ ಅವ್ರು ಹೆಂಗೆ ಬರ್ತಾರೆ ಹೊರಗಡೆ, ಅದ್ರ ಮಧ್ಯದಲ್ಲಿ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್, ಎಸ್ಪೆಷಲಿ ಇಂಟರ್ವೆಲ್ ಪಾಯಿಂಟ್ ತುಂಬಾ ಚೆನ್ನಾಗಿ ಮನೋಜ್ ಅವರು ಅದನ್ನು ಯೋಚನೆ ಮಾಡಿದ್ದಾರೆ. ನಮ್ಮ ಡೈರೆಕ್ಟರು ರಿಯಲಿ ಹ್ಯಾಟ್ಸ್ ಆಫ್ ಟು ಹಿಮ್ ಆ್ಯಂಡ್ ಹಿಸ್ ಟೀಮ್. ತದ ನಂತರ ಸೆಕೆಂಡ್ ಹಾಫ್ ಏನಿದೆಯಲ್ಲ, ನಾನು ಹೇಳಿದ್ರೆ ಅದು ಮಜಾ ಕೊಡೋದಿಲ್ಲ, ನೀವೆಲ್ಲರೂ ಥಿಯೇಟ್ರಿಗೆ ಬರಬೇಕು, ಮೇರಿ ಸಿನಿಮಾ ನೋಡಬೇಕು. ಪ್ರೊಡ್ಯೂಸರು ಒಂದು ಯಂಗ್ ಡೈರೆಕ್ಟ್ರು, ಅದ್ರ ಜೊತೆಗೆ ಸುಮಾರು ಜನ ಹೊಸ ಕಲಾವಿದರುಗಳಿದ್ದಾರೆ, ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಒಬ್ಬೊಬ್ಬರೂ ನೀನ ನಾನ ನೀನ ಅನ್ನೋ ಥರ ಏನೋ ಜಿದ್ದಲ್ಲಿ ಬಿದ್ದು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅದಾದಮೇಲೆ ಎಂಡಲ್ಲಿ ಒಂದು ಟ್ವಿಸ್ಟ್ ಕೊಡ್ತಾರೆ, ಆ ಟ್ವಿಸ್ಟ್ ಬಗ್ಗೆ ನಾವು ಹೇಳಬಾರ್ದು. ಈಗ ಹೇಳ್ದಂಗೆ ನೀವೆಲ್ಲರೂ ಥಿಯೇಟ್ರಿಗೆ ಬರಬೇಕು, ಈ ಸಿನಿಮಾ ನೋಡಬೇಕು, ಹೊಸ ತಂಡಕ್ಕೆ ನೀವೆಲ್ಲರೂ ಶಬಾಷ್ಗಿರಿ ಕೊಡಬೇಕು. ನಾನು ಖಂಡಿತವಾಗ್ಲೂ 100% ನಿಮ್ಗೆ ಹೇಳ್ತೀನಿ, ಇಟ್ಸ್ ಅ ಸ್ಯಾಟಿಸ್ಫೈಯಿಂಗ್ ಮೂವಿ. ದಯವಿಟ್ಟು ಬನ್ನಿ, ಬೇರೆ ಸಿನಿಮಾ ನೋಡಿ, ಹೊಸ ತಂಡಕ್ಕೆ ನೀವೆಲ್ಲರೂ ಶಬಾಷ್ಗಿರಿ. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್.